श्री गुरुभ्यो नमः हरिहि ओम। सच्चिदानंद रूपाय विश्वोत्पत्यादि हेतवे तापत्रय विनाशाय श्री कृष्णाय वयं नमः। ओम श्री कृष्ण परब्रह्मणे नमः। श्रीमद्भागवत महापुराणम् उद्धव गीता भाग 7। श्री भगवानुवाच नवस्तव्यं त्वयैवेह मया त्यक्ते महीतले जनो धर्मरुचिर्भद्र भविष्यति कलौ युगे त्वन्तु सर्वं परित्यज्य स्नेहं स्वजन बंधुषु मैया वेश मनः सम्यक् समदृग्विचरस्वगाम् यदिदं मनसा वाचा चक्षुर्भ्यां श्रवणादिभिः नश्वरं गृह्यमाणं च विद्धि माया मनोमयम् पुंसो युक्तस्य नानार्थो भ्रमस्य गुणदोषभाक् कर्मा कर्म विकर्मेति गुणदोषधियोभिदा तस्माद्युक्तेन्द्रियग्रामो युक्तचित्त इदं जगत् आत्मनेक्षस्व विततमात्मानं मय्यधीश्वरे ज्ञानविज्ञानसंयुक्त आत्मभूतशरीरिणाम् आत्मानुभवतुष्टात्मानान्तरायैर्विहन्यसे दोषबुद्ध्यो भयातीतो निषेधान्न निवर्तते गुणबुद्ध्या च विहितं न करोति यथार्भकः सर्वभूतसहृच्छान्तो ज्ञानविज्ञाननिश्चयः पश्यन्मदात्मकं विश्वं न विपद्येत वै पुनः। श्रीशुक उवाच इत्यादिष्टो भगवता महाभागवतो द्रुप उद्धवः प्रणिपत्याह तत्त्वजिज्ञासुरच्युतम्। हरिः ओम् तत्सत्। उद्धव गीतेय 7ನೇ ದಿನದ 9 ಶ್ಲೋಕಗಳ ಭಾವಾರ್ಥ। ದೇವತೆಗಳು ಶ್ರೀಕೃಷ್ಣನನ್ನು ತನ್ನ ಪರಮಪದಕ್ಕೆ ಹಿಂತಿರುಗಲು ಪ್ರಾರ್ಥಿಸುತ್ತಾರೆ। ಉದ್ಧವನು ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಿದ್ದಾನೆ, ಪರಮಾತ್ಮನು ಉದ್ಧವನಿಗೆ ಉತ್ತರಿಸುತ್ತಿದ್ದಾನೆ। ಪ್ರಿಯ ಉದ್ಧವನೇ, ನಾನು ಪೃಥ್ವಿಯನ್ನು ತ್ಯಜಿಸಿದ ಬಳಿಕ ನೀನು ಇಲ್ಲಿರಬಾರದು, ಏಕೆಂದರೆ ಕಲಿಯುಗದಲ್ಲಿ ಜನರು ಅಧರ್ಮದಲ್ಲಿಯೇ ಹೆಚ್ಚು ಅಭಿರುಚಿಯುಳ್ಳವರಾಗಿರುತ್ತಾರೆ, ಅಂತಹವರ ಮಧ್ಯದಲ್ಲಿ ನೀನು ಇರಬಾರದು। ಈಗ ನೀನಾದರೂ ನಿನ್ನ ಆತ್ಮೀಯ ಸ್ವಜನ ಬಂಧು ಬಾಂಧವರಲ್ಲಿದ್ದ ಸ್ನೇಹ ಬಂಧನವನ್ನು ತೊರೆದು ನಿನ್ನ ಮನಸ್ಸನ್ನು ಅನನ್ಯ ಭಕ್ತಿಯಿಂದ ನನ್ನಲ್ಲಿ ತೊಡಗಿಸಿ ಚರಾಚರ ಪ್ರಾಣಿಗಳನ್ನು ಸಮದೃಷ್ಟಿಯಿಂದ ನೋಡುತ್ತಾ ಭೂಮಿಯಲ್ಲಿ ಸ್ವಚ್ಛಂದವಾಗಿ ಸಂಚರಿಸುತ್ತಿರು। ಈ ಜಗತ್ತಿನಲ್ಲಿ ಮನಸ್ಸಿನಿಂದ ಯೋಚಿಸಲಾಗುವ, ವಾಣಿಯಿಂದ ನುಡಿಯಲಾಗುವ, ಕಣ್ಣುಗಳಿಂದ ನೋಡಲಾಗುವ, ಕಿವಿಗಳಿಂದ ಕೇಳಲಾಗುವ, ಮೂಗಿನಿಂದ ಮೂಸುವ, ಚರ್ಮದಿಂದ ಸ್ಪರ್ಶಿಸುವ ಎಲ್ಲವೂ ನಾಶವುಳ್ಳದ್ದಾಗಿದೆ, ಸ್ವಪ್ನದಂತೆ ಮನೋವಿಲಾಸವಾಗಿದೆ, ಅದಕ್ಕಾಗಿ ಮಾಯಾ ಮಾತ್ರವಾಗಿದ್ದು ಮಿಥ್ಯೆಯಾಗಿದೆ ಎಂದು ತಿಳಿದುಕೋ। ಚಂಚಲ ಚಿತ್ತವುಳ್ಳ ಅಸಂಯಮಿ ಮನುಷ್ಯನಿಗೆ ನಾನಾತ್ವದ ಭಾವನೆ ಉಂಟಾಗುತ್ತದೆ। ಇಂತಹ ಭ್ರಮೆ ಉಂಟಾದ ಬಳಿಕ ಇದು ಗುಣ ಇದು ದೋಷ ಎಂಬಿ ಭೇದ ದೃಷ್ಟಿ ಉಂಟಾಗಿದ್ದು ತನ್ನಲ್ಲೇ ಕಲ್ಪಿಸಿಕೊಂಡದ್ದಾಗಿದೆ। ಇಂತಹ ಜನರಿಗಾಗಿಯೇ ಕರ್ಮ ಅಂದರೆ ಶಾಸ್ತ್ರ ವಿಹಿತ ಕರ್ಮ, ಅಕರ್ಮ ಅಂದರೆ ಶಾಸ್ತ್ರ ನಿಷಿದ್ಧ ಕರ್ಮ, ವಿಕರ್ಮ ಅಂದರೆ ವಿಹಿತ ಕರ್ಮದ ತ್ಯಾಗ ಇವುಗಳ ವಿಷಯದಲ್ಲಿ ಪ್ರತಿಪಾದಿಸಲಾಗುತ್ತದೆ। ಆದುದರಿಂದ ಎಲೈ ಉದ್ಧವನೇ, ನೀನು ನಿನ್ನ ಇಂದ್ರಿಯಗಳನ್ನು
ಚಿತ್ತವನ್ನು ವಶಪಡಿಸಿಕೊಂಡು ಈ ಸಮಸ್ತ ವಿಶ್ವವನ್ನು ಆತ್ಮನಲ್ಲಿ ನೋಡು ಮತ್ತು ಆತ್ಮವನ್ನು ಅಧೀಶ್ವರನಾದ ನನ್ನಲ್ಲಿ ನೋಡು. ಎಲ್ಲರ ಆತ್ಮವು ನಾನೇ ಆಗಿದ್ದೇನೆ ಎಂದು ಅರಿತು ಎಲ್ಲ ದೇಹಧಾರಿಗಳಲ್ಲಿ ಆತ್ಮಭೂತನಾಗಿ ಹೋಗು. ತನ್ನ ಆತ್ಮಾನುಭವದಲ್ಲಿ ಆನಂದ ಮಗ್ನನಾಗಿ ಜ್ಞಾನ ವಿಜ್ಞಾನದಿಂದ ಸಂಪನ್ನನಾಗಿರು. ಮತ್ತೆ ಯಾವುದೇ ವಿಘ್ನಗಳು ಬಂದರೂ ನೀನು ಪೀಡಿತನಾಗಲಾರೆ. ಗುಣ ಮತ್ತು ದೋಷ ಇವೆರಡರಿಂದ ಪೂರ್ಣವಾಗಿ ಅತೀತನಾಗು. ಮಗುವು ಗುಣಬುದ್ಧಿಯಿಂದ ವಿಹಿತ ಕರ್ಮವನ್ನು ಮಾಡುವುದಿಲ್ಲ, ದೋಷಬುದ್ಧಿಯಿಂದ ನಿಷಿದ್ಧದಿಂದ ನಿವೃತ್ತವಾಗುವುದಿಲ್ಲ. ಅರ್ಥಾತ್ ಮಗುವಿನಲ್ಲಿ ಗುಣಬುದ್ಧಿಯೂ ಇರುವುದಿಲ್ಲ, ದೋಷಬುದ್ಧಿಯೂ ಇರುವುದಿಲ್ಲ. ಅದಾದರೂ ಪರಮಹಂಸದಂತೆ ಇರುತ್ತದೆ. ಹಾಗೆಯೇ ನೀನು ಗುಣದೋಷಗಳಿಂದ ಅತೀತನಾಗು. ಯೋಗಿಯು ಸಮಸ್ತ ಪ್ರಾಣಿಗಳಲ್ಲಿ ಸುಹೃದ್ಭಾವವಿರಿಸಬೇಕು. ಚಿತ್ತದಲ್ಲಿ ಸದಾಕಾಲ ಶಾಂತಿ ಇದ್ದು ಏಕಮಾತ್ರ ಪರಮಾತ್ಮನ ಅನುಭವವು ದೃಢವಾಗಿ ಇರಬೇಕು. ಇಡೀ ವಿಶ್ವವು ನನ್ನದೇ ಸ್ವರೂಪವೆಂದು ತಿಳಿಯಬೇಕು. ಹೀಗಾದಾಗ ಮತ್ತೆ ಅವನು ಜನನ ಮರಣದ ಚಕ್ರದಲ್ಲಿ ಬೀಳುವುದಿಲ್ಲ. ಶ್ರೀ ಶುಕ ಮಹಾಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಭಗವಾನ್ ಶ್ರೀಕೃಷ್ಣರು ಹೀಗೆ ಆದೇಶಿಸಿದಾಗ ಪರಮಪ್ರೇಮಿ ಉದ್ಧವನು ಭಗವಂತನಿಗೆ ನಮಸ್ಕರಿಸುತ್ತಾ ತತ್ವಜ್ಞಾನ ಪ್ರಾಪ್ತಿಯ ಬಯಕೆಯಿಂದ ನಿಂತು ಪ್ರಶ್ನಿಸಿದನು. ಹರಿಹಿ ಓಂ ತತ್ಸತ್.